हेलो फ्रेंड नमस्कार नानी मत वीडियो तक बंदी इवतनी वीडियो फ्रेंड्स नानी हेतनी फुल टाइम जॉब पार्ट टाइम जॉब वर्क फ्रॉम होम जॉब बैठे हेतनी अदर जो फ्रेंड्स यार कॉलेज स्टूडेंट्स निम्गोस्कर फ्रेंड्स इंटर्नशिप कूड़ा है सो नहीं फ्रेंड्स निम्बे स्टाइफन कट सवर सो हे ऐला प्रोसीजर यहाँ रीति अप्लाई में कंप्लीट महिता को सो आगे वीडियो पूर्ति नो अदू मुंचे यार फर्स्ट टाइम वीडियो नोड़ा चेना सब्सक्राइब आगे इले फ्रेंड्स निम्हे रेगुलर बेसिस मेले ऑनलाइन मनी मेकिंग वीडियोस ना तरती बेरे बेरे मेथड्स हेतनी अदर जो फ्रेंड्स पकदल बेलकन प्रेस मरी होगी नान योजना अपलोड इलाके मुंचे नोटिफिकेशन निम्हे कल्सनी इलाके मुंचे वीडियोजन नोबाद सो बनी फ्रेंड्स वीडियो शुरू में स्क्रीन मेल नोड़ता फ्रेंड्स निम्हे इंटर्नशिप फुल टाइम जॉब पार्ट टाइम जॉब कहते अदर जो फ्रेंड्स वर्क फ्रॉम होम जॉब कहोड़ा सो इतने नमेंगे जॉब फ्रेंड्स वर्क फ्रॉम होम जॉब कहो मोदी फ्रेंड्स वेबसाइट बैठे नोड़ा वेबसाइट जेन्युइन आगे लेजिट आगे नोड़ा इले फ्रेंड्स अप्लिकेशन कहते नोड़ा ऐप कहते सो इवे फ्रेंड्स मोदी कंपनी बैठे नोड़ा इले गूगल बनी फ्रेंड्स गूगल बंद एवं टाइप इले पक नोड़ा फ्रेंड्स डीटेल्स बंद है नोड़ा कंप्लीट अड्रेस रेटिंग्स नोटी फ्रेंड्स 4.4 रेटिंग्स तुम्हें चेना रेटिंग कंपनी के नेक्स्ट फ्रेंड्स इवे इन मतलब नम कर्नाटक कंपनी है बेंगलूरल है सो चेनाव कंपनी है फ्रेंड्स मत पेड प्रमोशन फ्रेंड्स ओके सो नन तुम सर्च मे नन के आवे कंपनी बैंक नन के गुत सो इनफार्मेशन निम्बे शेयर मतनी इवे फ्रेंड्स कंपनी बैंक इन स्वल्प हेच्ची महिता तक इधर मेल क्लिक फ्रेंड्स वेबसाइट है कंपनी स्क्रोल मोड़ा फ्रेंड्स पार्टनर्स अंतर सो नो फ्रेंड्स पार्टनर्स यार नोड़ता दुड दुड कंपनी पार्टनर्स फ्रेंड्स ओयो आगे मेडलाइफ अंत एसेंशियल अंत जोमेटो आगे मिंत्रा रेमंड है अमेज़न नोड़ता फ्रेंड्स इशु दुड दुड कंपनी पार्टनर्स अंत एसीसी आगे ओके भारत पे एयरटेल पेटीएम इले नो फ्रेंड्स यहाँ वर्क आगते हेतनी इले दुड दुड कंपनी फ्रेंड्स लाइक अमेज़न आगे इवे फ्रेंड्स किलु चिख चिखलोद ओकेस रिक्वयर्मेंट इतने अदर फ्रेंड्स पर्टिक्युर एम्प्लॉय हयर में या तुम कॉस्टली बीत सो इवर ऐन दुड दुड कंपनी रीतियां एविंग कंपनी कॉन्टैक्ट मे और कड़ी केस मतर ओके सो इले एविंग कंपनी ऐसे इवे इवरदेन रिक्वयर्मेंट इतना फ्रेंड्स चिख चिखल मोड़ता ओके सो हेगू बिजनेस मॉडल है इंद फ्रेंड्स इवे स्क्रोल मे नोड़ा यहाँ वर्क आगे हेतनी इन नोटी फर्स्ट स्टेप नो वि टेक रिक्वायरमेंट फ्रॉम क्लाइंट्स ओके इवर फ्रेंड्स रिक्वायरमेंट्स क्लाइंट्स कहते तक इवर क्लाइंट्स यार नोड़ा फ्रेंड्स इवर पार्टनर्स यार इवर इवर क्लाइंट्स फ्रेंड्स ओके नेक्स्ट गेट देयर वर्क डन बाय गिग वर्कर्स अंदर फ्रेंड्स नहीं ना यार किस गिग वर्कर्स अंतर थर्ड स्टेप नो फ्रेंड्स क्लाइंट पे अस वी पे गिग वर्कर्स अंतर ओके इले फ्रेंड्स किस ना क्लाइंट्स यार ऑब्वियसली इवर क्लाइंट्स यार इवर ऐसा पे मतर अदरली अमौंट कूड़ा फ्रेंड्स निम्हे पे मतर निर्मी पे मतर ओके रीतिया बिजनेस मॉडल है ओके सो अदे रीति फ्रेंड्स कड़गे स्क्रोल मेरे रीति फ्रेंड्स नोड़ता इन न्यूज अंत अंदर फ्रेंड्स इवर न्यूज आर्टिकल फीचर आगे ओके नोड़ा द इकोनॉमिक टाइम्स आगे डेली हंट आगे एंटरप्रेन्योर आगे रीति दुड दुड न्यूज ऐन फ्रेंड्स अदरली फीचर आगे फॉर एग्जांपल क्लिक नोड़बू सो नोड़ा फ्रेंड्स कंपनी बैठे आर्टिकल है स्टडी इवे फ्रेंड्स तुम्हें चेना फंडिंग्स वाले कंपनी इवे फंडिंग ओके सो इले बंद फ्रेंड्स बंद नोड़ा फुल टाइम जॉब पार्ट टाइम जॉब यहाँ जॉब इश आगो अब फॉर एग्जांपल नोटी फ्रेंड्स इवे नानी वर्क फ्रॉम होम जॉब से अथवा पार्ट टाइम जॉब अंत अंदी ओके ना मेल क्लिक नो फ्रेंड्स पार्ट टाइम जॉब्स है मेले फ्रेंड्स बंद नोड़ा फ्रेंड्स इन नोटी इतना पार्ट टाइम जॉब है 15,000 20,000 पर मंथ ओके सो इन फ्रेंड्स निम्बा चेनासो जॉब नोड़ा सर्विस कूड़ा फ्रेंड्स निम्हे सर्विस तुम ईजी आगे जॉब इतने बंद फ्रेंड्स जॉब मेले डीटेल्स नोड़बू फॉर एग्जांपल नो फ्रेंड्स इवे व्यू जॉब अंत ऑप्शन मेल क्लिक फ्रेंड्स इन जॉब डीटेल्स ओपन है स्क्रोल स्क्रोल डिस्क्रिप्शन इवेल बंद ओद गए जॉब है रेस्पॉन्सिबिलिटी रूल्स मत रेस्पॉन्सिबिलिटी मेंशन सो इन नमेंगे ऐडिया यहाँ रीति वर्क नोड़ा फ्रेंड्स कंप्लीट जॉब बैठे डीटेल्स को यहाँ वर्क आगे ऐनेंट नेक्स्ट नोटी फ्रेंड्स इले कंप्लीट हू कैन अप्लाई अंत मिनिमम 20 इयर्स एज आगे अंतर ग्रेजुएट मत पोस्ट ग्रेजुएट इले अप्लाई इले नोड़बू फ्रेंड्स ओके फ्लुएंट इंग्लिश मत कन्नड बेतर इतना गुड कम्युनिकेशन स्किल्स टू इंटरेक्ट विथ स्टूडेंट्स अंत ओके सो स्टूडेंट जो इंटरेक्ट मे चेना कम्युनिकेशन स्किल बेतर इन फ्रेंड्स निम्हे कंप्लीट डीटेल्स जॉब रिलेटेड ऐने रिक्वयर्मेंट है ऐन जॉबली रोल मत रेस्पॉन्सिबिलिटी निम्दा इन फ्रेंड्स नहीं प्रति जॉबली होगी व्यू जॉब मेले क्लिक डीटेल इन गेस कड़े इन नो अथ जॉबल इंटरेस्ट नो इंटरेस्ट जॉब अप्लाई अप्लाई नो फ्रेंड्स सिंपली बंद लॉगिन टू अप्लाई अंतर इधर मेल क्लिक इन फ्रेंड्स मोदी सैन अप आगे सो सिंपली मेल बंद क्लिक गूगल सैन अप आगे सिंपली बंद गूगल अंतर
ನಿಮಗೆ ಕ್ಲಿಕ್ ಮಾಡಿ ಸಪೋಸ್ ಆಪ್ ಕೂಡ ಇದೆ. ನಾನು ಮತ್ತೆ ಇಲ್ಲಿ ಸ್ವಲ್ಪ ಬ್ಯಾಕ್ ಹೋಗ್ತಾ ಇದೀನಿ. ಇಲ್ಲಿ ನೋಡ್ತಾರೆ ಫ್ರೆಂಡ್ಸ್, ನಿಮಗೆ ಮೇಲೆ ಗೂಗಲ್ ಪ್ಲೇ ಸ್ಟೋರ್ಲಿ ಹೋದರೆ ನಿಮಗೆ ಇಲ್ಲಿ ಡೌನ್ಲೋಡ್ ಆಪ್ ಅಂತಿದೆ, ಇವ್ರದ್ದು ಆ್ಯಪ್ ಕೂಡ ಇದೆ ಪ್ಲೇ ಸ್ಟೋರ್ಲಿ ಹೋಗಿ ಫ್ರೆಂಡ್ಸ್, ಫ್ರೀ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಡೌನ್ಲೋಡ್ ಮಾಡ್ಕೊಂಡ್ರೆ ಫ್ರೆಂಡ್ಸ್ ಸಿಂಪ್ಲಿ ಬಂದು ಲಾಗಿನ್ ಅಂತ ಇದೀನಿ. ಮತ್ತೆ ನಾನು ಇನ್ನೊಮ್ಮೆ ಇಲ್ಲಿಂದ ಫ್ರೆಂಡ್ಸ್ ನೀವು ಗೂಗಲಿಂದ ಲಾಗಿನ್ ಆಗಬೇಕಾಗುತ್ತೆ. ಸಿಂಪ್ಲಿ ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ, ಇಲ್ಲಿ ನಿಮ್ಮದು ಮೊಬೈಲ್ ನಂಬರನ್ನು ಕೊಡಬೇಕಾಗುತ್ತೆ. ಮೊಬೈಲ್ ನಂಬರ್ ಕೊಟ್ಟಾದ ನಂತರ ಕಂಟಿನ್ಯೂ ಅಂತ ಇದೆ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್ ನೀವು ಕೊಟ್ಟಿರೋಂಥ ಮೊಬೈಲ್ ನಂಬರ್ಗೆ ನಿಮ್ಗೆ ಒಂದು ಒ ಟಿ ಪಿನ ಬಂದಿರುತ್ತೆ, ನೀವು ಅದನ್ನಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಸೊ ನಾನು ಇಲ್ಲಿ ಒ ಟಿ ಪಿನ ಕೊಡ್ತಾ ಇದ್ದೀನಿ. ಓಕೆ, ಇಷ್ಟಾದಂದ್ರೆ ಫ್ರೆಂಡ್ಸ್ ಸಬ್ಮಿಟ್ ಅಂತ ಆಪ್ಷನ್ ಇದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಫ್ರೆಂಡ್ಸ್ ಇಲ್ಲಿಂದ ನಿಮಗೆ ಕೆಲವೊಂದಿಷ್ಟು ಡೀಟೇಲ್ಸ್ ಅನ್ನ ಕೊಡಬೇಕಾಗುತ್ತೆ. ಇಲ್ಲಿ ನೋಡ್ತಾರೆ ಫ್ರೆಂಡ್ಸ್ ವಾಟ್ ಡಿಫೈನ್ಸ್ ಬೆಸ್ಟ್ ಅಂತಿದೆ. ಇಲ್ಲಿ ಫ್ರೆಂಡ್ಸ್ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಪರ್ಸ್ಯೂಂಗ್ ಗ್ರಾಜುಯೇಟ್ ಅಂದ್ರೆ ನೀವು ಕಲಿತಾ ಇದ್ದೀರಾ, ಅಥವಾ ನಿಮ್ಮ ಗ್ರಾಜುಯೇಷನ್ ಕಂಪ್ಲೀಟ್ ಆಗಿದ್ದೀನೋ, ಅಥವಾ ಕಾಲೇಜಿಂದ ಡ್ರಾಪ್ ಔಟ್ ಆಗಿದ್ದೀರಾ. ಓಕೆ, ಅಥವಾ ನೆವರ್ ಬಿನ್ ಟು ಕಾಲೇಜ್ ಅಂತಿದೆ, ಇದರಲ್ಲಿ ನಿಮ್ದು ಯಾವುದಿದೆ ನೀವು ಅದನ್ನು ಸೆಲೆಕ್ಟ್ ಮಾಡಿ. ಓಕೆ, ಇಲ್ಲಿ ಫ್ರೆಂಡ್ಸ್ ನಾನು ಸೆಕೆಂಡ್ ಅನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮ್ಮ ಕಾಲೇಜ್ ಹೆಸರನ್ನು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಫೀಲ್ಡ್ ಟು ಸ್ಟಡಿ ಅಂತಿದೆ. ಇಲ್ಲಿಂದ ಫ್ರೆಂಡ್ಸ್ ನಿಮ್ದು ಏನು ಸ್ಟಡಿ ಯಾವುದಿರಲಿ, ಆ ಸೈನ್ಸ್ ಇದೇನೋ, ಆರ್ಟ್ಸ್ ಇದೇನೋ, ಯಾವ ಸ್ಟ್ರೀಮ್ ಅಂತ ಇರುತ್ತಲ್ಲ, ನೀವು ಸ್ಟ್ರೀಮನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಓಕೆ, ಸೊ ನಾನು ಇಲ್ಲಿಂದ ಫ್ರೆಂಡ್ಸ್ ಇವಾಗ ಸೈನ್ಸ್ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ಕಾಲೇಜ್ ನೇಮ್ ಕೊಟ್ಟಾಯ್ತು, ಫೀಲ್ಡ್ ಆಫ್ ಸ್ಟಡಿ ಅಂದರೆ ಯಾವ ಸ್ಟ್ರೀಮ್ ಅಂತ ಇದ್ದೀರಾ ಅದನ್ನು ಸೆಲೆಕ್ಟ್ ಮಾಡ್ತಾಯ್ತು, ನಿಮ್ದು ಯಾವ್ದಿರುತ್ತೆ ನೀವು ಅದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಸ್ಟಾರ್ಟಿಂಗ್ ಇರ ಮತ್ತೆ ಎಂಡ್ ಇಯರ್ ಅಂತಿದೆ, ಅದನ್ನು ಕೊಟ್ಟು ನೆಕ್ಸ್ಟ್ ಇಲ್ಲಿ ಆಪ್ಷನ್ ಇದೆಲ್ಲ ನೆಕ್ಸ್ಟ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್ ಇಲ್ಲಿಂದ ಅಡ್ರೆಸ್ ಅನ್ನು ಕೊಡಿ, ಪಿನ್ ಕೋಡ್ ಕೊಡಿ, ನಿಮ್ಮ ಸಿಟಿ ಕೊಡಿ. ಓಕೆ, ಇದೆಲ್ಲ ಫಿಲ್ ಮಾಡಿ ನಿಮಗೆ ಮುಂದೆ ಹೇಳ್ತೀನಿ. ಅಡ್ರೆಸ್ ಕೊಟ್ಟಾದ ನಂತರ ಫ್ರೆಂಡ್ಸ್ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್ ಇಲ್ಲಿಂದ ನಿಮ್ಮ ಜೆಂಡರ್ ಯಾವ್ದಿದೆ ನೀವು ಅದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿಂದ ಡೇಟ್ ಆಫ್ ಬರ್ತ್ ಅನ್ನು ಕೊಡಿ. ಸೊ ಇಲ್ಲಿ ನೋಡ್ತಾರೆ ಫ್ರೆಂಡ್ಸ್ ಪ್ರೊಫೈಲ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ಇಲ್ಲಿ ನೋಡ್ತಾರೆ ಫ್ರೆಂಡ್ಸ್ ಇವಾಗ ನಮ್ದು ಇಲ್ಲಿಂದ ಪ್ರೊಫೈಲ್ ಕ್ರಿಯೇಟ್ ಆಗಿದೆ ಫ್ರೆಂಡ್ಸ್. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ನೀವು ಇವಾಗ ಯಾವುದೇ ಒಂದು ಜಾಬ್ಗೆ ಇಲ್ಲಿಂದ ಅಪ್ಲೈ ಮಾಡ್ಬೋದು ನೀವು. ಓಕೆ, ಇಲ್ಲಿ ಕೆಳಗಡೆ ಬಂದ ನಂತರ ಇಲ್ಲಿ ನೋಡ್ತಾರೆ ಅಪ್ಲಿಕೇಶನ್ ಫಾರ್ಮ್ ಅಂತ ಓಪನ್ ಇದೆ. ಇಲ್ಲಿ ಫ್ರೆಂಡ್ಸ್ ಅವ್ರು ನಿಮಗೆ ಕೆಲವೊಂದಿಷ್ಟು ಕ್ವಶನ್ಸ್ ಅನ್ನ ಹಾಕಿದ್ರೆ ನೀವು ಅದಕ್ಕೆ ಆನ್ಸರ್ ಮಾಡಬೇಕಾಗುತ್ತೆ. ವಿಚ್ ಸಿಟಿ ಆರ್ ಯು ಇನ್ ಅಂತ ಬಂದಿದೆ. ಇಲ್ಲಿಂದ ಫ್ರೆಂಡ್ಸ್ ನೀವು ಯಾವ ಸಿಟಿಯಲ್ಲಿ ಇದ್ದೀರಾ ನೀವು ಅದನ್ನು ಕೊಡಬೇಕಾಗುತ್ತೆ. ನಿಮ್ಮ ಪಿನ್ ಕೋಡ್ ಅನ್ನು ಕೊಡಬೇಕಾಗುತ್ತೆ, ಅದರ ಜೆಂಡರ್ ಅನ್ನ ಕೊಟ್ಟಿದ್ದಾರೆ, ಏಜ್ ಕೊಟ್ಟಿದ್ದಾರೆ, ಆರು ಗ್ರಾಜುಯೇಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನು ಡೀಟೇಲ್ಸ್ ಇದೆಲ್ಲ ಫ್ರೆಂಡ್ಸ್ ನೀವು ಅದೆಲ್ಲ ಇಲ್ಲಿ ನೋಡ್ತಾ ಇದ್ದಾರೆ, ಎಲ್ಲ ಫಿಲ್ ಮಾಡಿ. ಇಲ್ಲಿ ಟೂ ವೀಲರ್ನ ಎಲ್ಲೆಲ್ಲ ಅಥವಾ ಡಿ ಎಲ್ ಇದ್ರೆ ನೀವು ಡಿ ಎಲ್ ಡೀಟೇಲ್ಸ್ನ ಕೊಡಬೇಕಾಗುತ್ತೆ. ಈ ರೀತಿ ಫ್ರೆಂಡ್ಸ್ ಪ್ರತಿಯೊಂದು ಜಾಬ್ ತಂದೆ ಆದಂಥ ರಿಕ್ವೈರ್ಮೆಂಟ್ ಇರುತ್ತೆ, ಅವ್ರೇನು ಕ್ವಶನ್ಸ್ ಅನ್ನ ಕೇಳ್ತಾರಲ್ಲ ಅದಕ್ಕೆ ನೀವು ಆನ್ಸರ್ ಮಾಡಬೇಕಾಗುತ್ತೆ. ಓಕೆ, ಇನ್ ವಿಚ್ ಸ್ಟೇಟ್ ಯು ಆರ್ ಕರೆಂಟ್ಲಿ ಅಂತ ಕೇಳ್ತಾರೆ, ಯಾವ ಸ್ಟೇಟಲ್ಲಿ ಇದ್ದೀರಾ ಅಂತ ಕೇಳ್ತಾರೆ. ಬೇರೆ ಬೇರೆ ಜಾಬ್ಗೆ ಬೇರೆ ಬೇರೆ ನಿಮಗೆ ಇಲ್ಲಿ ಕ್ವಶನ್ಸ್ ಇರುತ್ತೆ, ನೀವು ಅದನ್ನು ಫಿಲ್ ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ನೋಡ್ತಾರೆ ಈ ರೀತಿ ನಿಮ್ಮ ಪ್ಯಾನ್ ಕಾರ್ಡ್ ಕೇಳ್ತಾ ಇದ್ದಾರೆ ಇವರು. ಓಕೆ, ಇದೆಲ್ಲ ನೀವು ಡೀಟೇಲ್ಸ್ ಅನ್ನ ಫಿಲ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಫಿಲ್ ಮಾಡಿದ ನಂತರ ಅಪ್ಲೈ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇಲ್ಲಿಂದ ಫ್ರೆಂಡ್ಸ್ ನಿಮ್ಮದು ಅಪ್ಲಿಕೇಶನ್ ಏನಿದೆಲ್ಲ ಅದು ಸಬ್ಮಿಟ್ ಆಗುತ್ತೆ. ನೀವು ಸಬ್ಮಿಟ್ ಮಾಡಿದ ನಂತರ ಅವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಇವಾಗ ನಾನು ಫ್ರೆಂಡ್ಸ್ ಇಲ್ಲಿಂದ ಮತ್ತೆ ಬ್ಯಾಕ್ ಹೋಗ್ತಾ ಇದ್ದೀನಿ. ನೋಡ್ತಾರೆ ಫ್ರೆಂಡ್ಸ್ ನಿಮಗೆ ಫುಲ್ ಟೈಮ್ ಜಾಬ್ ಇದೆ, ನಿಮ್ಗೆ ಯಾರಿಗೆ ಇಂಟ್ರೆಸ್ಟ್ ಇದೆ ಫುಲ್ ಟೈಮ್ ಜಾಬ್ ಇಲ್ಲಿ ನೀವು ಟ್ರೈ ಮಾಡಬಹುದು. ಇಲ್ಲಿ ನೋಡಿ ಫ್ರೆಂಡ್ಸ್ ನಿಮ್ಮ ಸ್ಕಿಲ್ಸ್ ಏನಿರುತ್ತಲ್ಲ, ನಿಮ್ಗೆ ಯಾವ ಜಾಬ್ ಅಲ್ಲಿ ಇಂಟ್ರೆಸ್ಟ್ ಇದೆನೋ ಇಲ್ಲಿಂದ ಬಂದು ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಓಕೆ, ನೀವು ಇಲ್ಲಿ ಪ್ರತಿಯೊಂದು ಜಾಬ್ ಮೇಲೆ ಬಂದು ವ್ಯೂ ಜಾಬ್ ಮೇಲೆ ಕ್ಲಿಕ್ ಮಾಡಿದಾಗ ಆ ಜಾಬ್ ರಿಲೇಟೆಡ್ ಫ್ರೆಂಡ್ಸ್ ಕಂಪ್ಲೀಟ್ ಆಗಿರೋ ಡಿಸ್ಕ್ರಿಪ್ಷನ್ ಅನ್ನು ಕೊಟ್ಟಿದ್ದಾರೆ, ಏನ್ ಅದರಲ್ಲಿ ಕೆಲಸ ಮಾಡಬೇಕಾಗುತ್ತೆ ಅಂತ ಅವ್ರು ಕೊಟ್ಟಿರ್ತಾರೆ. ನೀವು ಅದನ್ನು ಸ್ಟಡಿ ಮಾಡಿ ನಿಮ್ಗೆ ಅನಿಸುತ್ತೆ ನೀವು ಅದಕ್ಕೆ ಫಿಟ್ ಇದ್ದೀರಾ ಅಂದಮೇಲೆ ಅದಕ್ಕೆ ಅಪ್ಲೈ ಮಾಡಿ. ಓಕೆ, ಅದೇ ಫ್ರೆಂಡ್ಸ್ ನೋಡ್ತಾರೆ ಇಂಟರ್ನ್ಶಿಪ್ ಅಂತಿದೆ. ನಿಮಗೆ ಇಂಟರ್ನ್ಶಿಪ್ ಬಗ್ಗೆ ಹೇಳ್ತೀನಿ. ಯಾರಿಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಇದ್ದೀರಾ, ಓಕೆ, ನೀವು ಯಾರು ಈಗ ಕಾಲೇಜಲ್ಲಿ ಇದ್ದೀರಾ ಅವ್ರಿಗೋಸ್ಕರ ಫ್ರೆಂಡ್ಸ್ ಇಲ್ಲಿ ಇಂಟರ್ನ್ಶಿಪ್ ಇರುತ್ತೆ. ಇಲ್ಲಿ ನೋಡ್ತಾರೆ ಫ್ರೆಂಡ್ಸ್ ನಿಮಗೆ ಸ್ಟೈಫಂಡ್ ಅಂತ 8,000 ಕೊಡ್ತಿರ್ತಾರೆ. ಇಲ್ಲಿ ಏನಾಗುತ್ತೆ ಫ್ರೆಂಡ್ಸ್, ನಿಮ್ಮ ಕಾಲೇಜ್ ಜೊತೆಲಿ ನಿಮಗೆ ಇಲ್ಲಿ ಪ್ರಾಕ್ಟಿಕಲ್ ನಾಲೆಜ್ ಸಿಗುತ್ತೆ. ಓಕೆ, ಅದ್ರ ಜೊತೆಲಿ ಫ್ರೆಂಡ್ಸ್ ನಿಮಗೆ ಇಲ್ಲಿ ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದ್ದಾರೆ. ಓಕೆ, ಇದು ಕೆಲಸ ಕೂಡ ಮಾಡ್ಬೋದು. ಯಾರು ಈಗ ಕಾಲೇಜಲ್ಲಿ ಹೋಗ್ತಾ ಅವ್ರು ನೋಡ್ತಾರೆ ಫ್ರೆಂಡ್ಸ್ ಇಲ್ಲಿ ನೀವು 3-4 ಅವರ್ ನಿಮ್ಮ ಹತ್ರ ಟೈಮ್ ಇರಬೇಕಂತ ಹೇಳ್ತಾ ಇದಾರೆ. ಓಕೆ, ಸೊ ನೀವು ಇಲ್ಲಿ ಯಾರು ಸ್ಟೂಡೆಂಟ್ಸ್ ಇದ್ದಾರೆ ಅವರು ಕೂಡ ಇಲ್ಲಿ ಇಂಟರ್ನ್ಶಿಪ್ಗೆ ಟ್ರೈ ಮಾಡಬಹುದು. ಅದ್ರ ಜೊತೆಲಿ ಫ್ರೆಂಡ್ಸ್ ಮೇಲೆ ಸ್ಟೈಫಂಡ್ ಕೂಡ ಸಿಗುತ್ತೆ, ಅಂದ್ರೆ ನಿಮಗೆ ಮಂತ್ಲಿ ಅವರು ನಿಮಗೆ ಸ್ಯಾಲರಿ ಕೊಡ್ತಾರೆ. ಓಕೆ, ನಿಮ್ಮ ಖರ್ಚಿಗಾಗಿ ಅಂತ ಅವರು ನಿಮಗೆ ಸ್ಯಾಲರಿ ಕೂಡ ಕೊಡ್ತಾರೆ. ಅದ್ರ ಜೊತೆಲಿ ಸರ್ಟಿಫಿಕೇಟ್ ಸಿಗುತ್ತೆ ಫ್ರೆಂಡ್ಸ್. ಇದು ನಿಮಗೆ ತುಂಬಾನೇ ಬೆನಿಫಿಟ್ ಆಗುತ್ತೆ. ಮುಂದೆ ನೀವು ಫ್ಯೂಚರಲ್ಲಿ ಯಾವ್ದೊಂದು ಜಾಬ್ಗೆ ಹೋಗಬೇಕು ಅಂತ ಅಂದಾಗ ನಿಮ್ಮ ಹತ್ರ ಪ್ರಾಕ್ಟಿಕಲ್ ನಾಲೆಜ್ ಇರುತ್ತೆ, ಅದ್ರ ಜೊತೆಲಿ ಸರ್ಟಿಫಿಕೇಟ್ ಇರುತ್ತೆ. ಅದ್ರ ಜೊತೆಲಿ ಫ್ರೆಂಡ್ಸ್ ನಿಮಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಆ ಎನ್ವೈರ್ಮೆಂಟ್ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನೀವು ಈಸಿಯಾಗಿ ಯಾವುದೇ ಕಂಪ್ನಿಯಲ್ಲಿ ಹೋದಾಗ ಸ್ವಲ್ಪ ನೀವು ಕಂಫರ್ಟೇಬಲ್ ಆಗಿ ವರ್ಕ್ ಮಾಡಬಹುದು. ಓಕೆ, ಅದ್ರ ಜೊತೆ ನಿಮಗೆ ಅರ್ನಿಂಗ್ ಕೂಡ ಆಗುತ್ತೆ, ನಿಮಗೆ ಸ್ಯಾಲರಿ ಕೂಡ ಸಿಗುತ್ತೆ. ಇಲ್ಲಿಂದ ನೀವು ಯಾವ ಜಾಬ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡಿ, ಯಾಕಂದ್ರೆ ಪ್ರತಿಯೊಂದು ಜಾಬ್ ಅಲ್ಲಿ ಇಲ್ಲಿ ಹೇಳೋಕ್ಕಾಗೋದಿಲ್ಲ. ನಿಮ್ಮ ಟ್ಯಾಲೆಂಟ್ ಮೇಲೆ, ನಿಮ್ಮ ಇಂಟ್ರೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿಂದ ಫ್ರೆಂಡ್ಸ್ ನೀವು ಬಂದು ನೋಡಬಹುದು ಫುಲ್ ಟೈಮ್ ಜಾಬ್ ಇದೆ, ಪಾರ್ಟ್ ಟೈಮ್ ಜಾಬ್ ಇದೆ, ಅದೇ ರೀತಿ ಇಂಟರ್ನ್ಶಿಪ್ ಇದೆ. ಯಾರು ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಾರೆ ಅವ್ರಿಗೋಸ್ಕರ ಇಲ್ಲಿ ಇಂಟರ್ನ್ಶಿಪ್ ಕೂಡ ಇದೆ. ಸೊ